ಫ್ರೆಂಡ್ಸ್ ನಮಸ್ಕಾರ. ಎಲ್ಲಾರು ದೀಪಾವಳಿ ಆಫರ್ ಇಲ್ವಾ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೆ ಅಂತಾನೆ ವ್ಯಾಕ್ಯೂಮ್ ಕ್ಲೀನರ್ ತಂದಿರ್ತೀನಿ. ಮನೆ ಆಫೀಸು ಎಲ್ಲಾ ಕೂಡ ಕ್ಲೀನ್ ಮಾಡಬೇಕು ಸ್ನೇಹಿತರೆ. ಅದಕ್ಕೋಸ್ಕರನೇ ಒಳ್ಳೆ ಪ್ರೈಸ್ ಅಲ್ಲಿ ನಮ್ ಸೂಪರ್ ಸ್ಟೀಲ್ ಕಂಪನಿಯಲ್ಲೇ ವ್ಯಾಕ್ಯೂಮ್ ಕ್ಲೀನರ್ ತಂದಿದೆ ಸ್ನೇಹಿತರೆ. 35 ಲೀಟರ್ 25 ಲೀಟರ್ ಎಲ್ಲಾ ರೇಂಜ್ ಅಲ್ಲೂ ಅವೈಲೇಬಲ್ ಇದೆ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಎಲ್ರಿಗೆ ಇದ್ರೆ ಸ್ನೇಹಿತರೆ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಿಮ್ಮ ಮುಂದೆ ಹೊಸ ಪ್ರಾಡಕ್ಟ್ ತಂದಿದ್ದೀನಿ ಸ್ನೇಹಿತರೆ. ಸೂಪರ್ ಸ್ಟೀಲ್ ಕಂಪನಿ ಅವ್ರದ್ದು ವ್ಯಾಕ್ಯೂಮ್ ಕ್ಲೀನರ್. ಇದು ಇಂಡಕ್ಷನ್ ಪರ್ಪಸ್ ಆಗ್ಬೋದು, ಹೋಮ್ ಪರ್ಪಸ್ ಆಗ್ಬೋದು, ಆಫೀಸ್ ಪರ್ಪಸ್ ಆಗ್ಬೋದು, ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಸ್ನೇಹಿತರೆ. ಕಾರು, ಬೈಕು ಕ್ಲೀನಿಂಗ್ ಆಗಿರ್ಬೋದು, ವೆಟ್, ಡ್ರೈ, ಬ್ಲೋವರ್, ವ್ಯಾಕ್ಯೂಮ್ ಎಲ್ಲ ಇದೆ. 3-in-1 ಆಪ್ಷನ್ ಇದೆ. ಬನ್ನಿ, ನಿಮ್ಗೆ ತಡ ಮಾಡೋದ್ ಬೇಡ, ಅನ್ಬಾಕ್ಸ್ ಮಾಡಿ ಹೇಗಿದೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ. ಒಂದೊಂದೇ ಕೂಡ ಹೇಳ್ಕೊಡ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಬ್ಯೂಟಿ ಅಂದ್ರೆ ಸೂಪರ್ ಸ್ಟೀಲ್ ಸ್ನೇಹಿತರೆ. ಹೆಂಗಿದೆ ಅಂತ ರೆಡ್ ಬ್ಯೂಟಿ. ಇದು ಎಲ್ಲ ಬ್ಲಾಕ್ ಬ್ಯೂಟಿ ಕೇಳಿರ್ತೀರಾ, ವೈಟ್ ಬ್ಯೂಟಿ ಕೇಳಿರ್ತೀರಾ. ನಮ್ಮ ಅಂಗಡಿಲಿ ರೆಡ್ ಬ್ಯೂಟಿ ಕೇಳ್ತಾ ಇರ್ತೀರಾ ಯಾವಾಗ್ಲೂ. ಸೂಪರ್ ಸ್ಟೀಲ್ ಕಂಪನಿ ಅವ್ರದ್ದು ಕ್ವಾಲಿಟಿ ಆಲ್ವೇಸ್ ಮ್ಯಾಟರ್ ಸ್ನೇಹಿತರೆ. ನೋಡ್ತಾ ಇರ್ಬೋದು, SS ಸ್ಟೀಲ್ ಟ್ಯಾಂಕ್ ಕೊಟ್ಟಿದ್ದಾರೆ ನಿಮಗೆ. 35 ಲೀಟರ್ ಕೆಪಾಸಿಟಿ ಹೊಂದಿದೆ ಸ್ನೇಹಿತರೆ. ಇದರಲ್ಲಿ ಕಾಪರ್ ಮೋಟರ್ ಬರುತ್ತೆ, 3500 ವ್ಯಾಟೇಜ್. ಇದ್ರ 1 ಮಿನಿಟ್ಗೆ ನಿಮ್ಗೆ 35 ಲೀಟರ್ ನಿಮ್ಗೆ ವಾಟರ್ ಅಬ್ಸರ್ವ್ ಆಗುತ್ತೆ ಸ್ನೇಹಿತರೆ. ನಿಮಗೆ ಇದು ಧೂಳು ಎಳಿಬಹುದು. ಬ್ಲೋವರ್ ನಿಮ್ಗೆ ಡಿಸ್ಟೆನ್ಸ್ ಬಂದ್ಬಿಟ್ಟು 3.5 ಮೀಟರ್ ಬ್ಲೋವರ್ ಡಿಸ್ಟೆನ್ಸ್ ಕೂಡ ಇದೆ ನಿಮಗೆ. ಸರಿನಾ ಸ್ನೇಹಿತರೆ? ಬನ್ನಿ, ಯಾಕೆ ವರ್ಕ್ ಆಗುತ್ತೆ ಅಂತ ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ. ಒಳಗೆ ಹೋಗ್ತಾ ಇದ್ರೆ ನಿಮ್ಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಒಂದು ಪೈಪ್ ಕೊಟ್ಟಿದ್ದಾರೆ. ಇದು ಮ್ಯಾಕ್ಸಿಮಮ್ ನಿಮ್ಗೆ ಒಂದು 3 ಮೀಟರ್ಸ್ ಇರ್ಬೋದು ಸ್ನೇಹಿತರೆ. ಪೈಪು 3 ಮೀಟರ್ಸ್ ಪೈಪ್ ಬರುತ್ತೆ ನಿಮ್ಗೆ. ಒಳಗಡೆ ಎಕ್ಸ್ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ನೋಡ್ತಾ ಇರ್ಬೋದು ಎಕ್ಸ್ಟೆನ್ಷನ್ ರಾಡ್ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ರಾಡ್ ಯಾವ ರೀತಿ ಇದೆ ಅಂದ್ರೆ ನಿಮ್ಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಪುಷಬಲ್ ರಾಡ್. ಇದು ಇಲ್ಲಿ ಮೇಲೆ ಪುಷ್ ಮಾಡಿ ಹೇಳಿದ್ರೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟಬಲ್ ರಾಡ್ ಸ್ನೇಹಿತರೆ. ನಿಮಗೆ ಎಲ್ಲಾದ್ರಲ್ಲೂ ಜಸ್ಟ್ ನಿಮ್ಗೆ ಫಿಕ್ಸಬಲ್ ರಾಡ್ ಬರುತ್ತೆ. ಇದ್ರಲ್ಲಿ ಅಡ್ಜಸ್ಟಬಲ್ ರಾಡ್ ಕೂಡ ಇದೆ. ನಿಮ್ಗೆ ಚಿಕ್ಕದ್ ಬೇಕಾ ಚಿಕ್ಕದ್ ಮಾಡ್ಕೊಬಹುದು, ದೊಡ್ಡದ್ ಬೇಕಾ ದೊಡ್ಡದ್ ಮಾಡ್ಕೊಬಹುದು. ಅಡ್ಜಸ್ಟಬಲ್ ರಾಡ್ ಸ್ನೇಹಿತರೆ. ಇದ್ರ ಜೊತೆಗೆ ಇನ್ನೂ 4-5 ಅಟ್ಯಾಚ್ಮೆಂಟ್ಸ್ ಗಳು ಬರುತ್ತೆ ನಿಮ್ಗೆ. ಬನ್ನಿ, ಅದನ್ನ ಒಳಗಡೆ ಕೊಟ್ಟಿರ್ತಾರೆ ಸ್ನೇಹಿತರೆ, ತೋರಿಸ್ಕೊಡ್ತೀನಿ ನಿಮ್ಗೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಮೋಟ್ರು ಎಷ್ಟು ಹೆವಿ ಬರುತ್ತೆ ಅಂತ ನಿಮಗೆ ನೋಡ್ತಾ ಇರ್ಬೋದು. 3500 ಕಾಪರ್ ಹೆವಿ ಮೋಟರ್ ಇದೆ ಸ್ನೇಹಿತರೆ ನಿಮ್ಗೆ. ಇದ್ರ ಪ್ರೈಸ್ ಕೂಡ ತುಂಬಾನೇ ರೀಸನಬಲ್ ಆಗಿದೆ ಸ್ನೇಹಿತರೆ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಪ್ರೈಸ್ ನ ನಿಮ್ಗೆ ಟೈಟ್ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ನೋಡ್ತಾ ಇರ್ಬೋದು, ಇದು ಸೋಫಾ ಮ್ಯಾಟು, ಕಾರ್ದು ಗೀರ್ದು ಎಲ್ಲ ನಿಮ್ಗೆ ಅಬ್ಸರ್ವ್ ಆಗಕ್ಕೆ ಡೆಸ್ಟ್ ಕ್ಲೀನರ್ ಸ್ನೇಹಿತರೆ. ಇದು ಚಿಕ್ಕ ಪುಟ್ಟ ಕಾರ್ ಮ್ಯಾಟ್ ಇರುತ್ತಲ್ಲ ಕೆಳಗಡೆ ಎಲ್ಲ, ಅದನ್ನ ನಿಮ್ಗೆ ತರ ಈ ತರ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಆಗಿ ಎಳ್ಕೋಬಹುದು ಸ್ನೇಹಿತರೆ ನೀವೆಲ್ಲ. ನೋಡಿ ಸ್ನೇಹಿತರೆ, ಇನ್ನ ಒಂದು ಆಪ್ಷನ್ ಕೊಟ್ಟಿದ್ದಾರೆ ನಿಮ್ಗೆ. ಈ ರೀತಿ ನಿಮ್ಗೆ ವೀಲ್ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. 4 ವೀಲ್ ಕೊಟ್ಟಿದ್ದಾರೆ. ಕೆಳಗಡೆ ವೀಲ್ ಫಿಟ್ ಮಾಡ್ಕೊಂಡು ನಿಮ್ಗೆ ಎಲ್ಲಿ ಬೇಕಾರಲ್ಲಿ ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು. ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಎತ್ಕೊಂಡು ಹೋಗ್ಬೇಕು, ನಿಮ್ಗೆ ವಾಟರ್ ಗೀಟರ್ ತುಂಬಿದ್ರೆ ಅಂತ, ಅವಾಗ ನಿಮ್ಗೆ ವೀಲ್ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಟ್ಯಾಂಕ್ ನೋಡ್ತಾ ಇರ್ಬೋದು ಸ್ನೇಹಿತರೆ ಹೆಂಗಿದೆ. SS ಹೆವಿ ಡ್ಯೂಟಿ ಆದಂತ ನಿಮ್ಗೆ SS ಟ್ಯಾಂಕ್ ಬರುತ್ತೆ ನಿಮ್ಗೆ ಸೂಪರ್ ಸ್ಟೀಲ್ ಅವ್ರದ್ದು. ನೋಡ್ತಾ ಇರ್ಬೋದು ಸ್ನೇಹಿತರೆ, 35 ಲೀಟರ್ ಕೆಪಾಸಿಟಿ ಹೊಂದಿದೆ ಸ್ನೇಹಿತರೆ. ಇದು ಟ್ಯಾಂಕು ಒಂದಲ್ಲ ಎರಡಲ್ಲ 35 ಲೀಟರ್ ಟ್ಯಾಂಕ್ ಹೊಂದಿದೆ ನಿಮಗೆ. ಇದು ಮೇನ್ ಯಾರಿಗೆ ಯೂಸ್ ಆಗುತ್ತೆ ಅಂದ್ರೆ ಕಾರ್ ಕ್ಲೀನಿಂಗ್ ಅವ್ರಿಗೆ, ಕಾರ್ ಗ್ಯಾರೇಜ್ ಅವ್ರಿಗೆ, ಸರ್ವಿಸ್ ಸ್ಟೇಷನ್ ಅವ್ರಿಗೆ ತುಂಬಾನೇ ಯೂಸ್ಫುಲ್ ಆಗಂತ ಮಷೀನ್ ಸ್ನೇಹಿತರೆ ನಿಮಗೆ. ಬನ್ನಿ, ಇದು ಹೇಗ್ ವರ್ಕ್ ಆಗುತ್ತೆ ಅಂತ ಕೂಡ ತೋರಿಸ್ಕೊಡ್ತೀನಿ ನಾನು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇವಾಗ ಬ್ಲೋವರ್ ಫಂಕ್ಷನ್ ಹೇಗ್ ವರ್ಕ್ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹತ್ರ ಬನ್ನಿ, ಹಂಗೆ ನೋಡ್ಕೊಬಹುದು ನೀವು. ಇದು ಆನ್ ಆಫ್ ಸ್ನೇಹಿತರೆ. ಇಲ್ಲಿಗೆ ಹತ್ರ ವ್ಯಾಕ್ಯೂಮ್ ಕ್ಲೀನರ್ ಕನೆಕ್ಷನ್, ಇಲ್ಲಿಗೆ ಹತ್ರ ನೋಡ್ತಾ ಇರ್ಬೋದು. ಇದು ಟ್ವಿಸ್ಟ್ ಮಾಡಿ ಎತ್ತಿದ್ರೆ ನಿಮ್ಗೆ ಬ್ಲೋವರ್ ಆಪ್ಷನ್ ಸಿಗುತ್ತೆ ಸ್ನೇಹಿತರೆ. ನೋಡ್ಬೋದು ನೀವು. ಇವಾಗ ಬ್ಲೋವರ್ ಹೇಗೆ ಯೂಸ್ ಆಗುತ್ತೆ ಅಂತ ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಹಿಂಗ್ ಹಾಕ್ಬಿಟ್ಟು ಜಸ್ಟ್ ಟ್ವಿಸ್ಟ್ ಮಾಡಿದ್ರೆ ಲಾಕ್ ಆಯ್ತು, ಆನ್ ಮಾಡಿದ್ರೆ ಆನ್ ಆಯ್ತು ಸ್ನೇಹಿತರೆ. ಇವಾಗ ಬ್ಲೋವರ್ ಬರ್ತಾ ಇದೆ ನಿಮಗೆ. ಬನ್ನಿ, ನಿಮ್ಗೆ ಹೇಗೆ ಬ್ಲೋವರ್ ಯೂಸ್ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ, ಧೂಳೆಲ್ಲ ನಿಮಗೆ ಈ ತರ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಸರಿನಾ? ಇದು ಬ್ಲೋವರ್ ಆಪ್ಷನ್ ಆಯ್ತು ನಿಮಗೆ. ಬನ್ನಿ ನಾನು ಸ್ನೇಹಿತರೆ, ಬ್ಲೋವರ್ ಆಪ್ಷನ್ ನೋಡ್ಕೊಂಡ್ ಬಂದ್ರೆ ನಿಮ್ಗೆ ಇವಾಗ ಹೇಗ್ ವರ್ಕ್ ಆಯ್ತು ಅಂತ. ನಿಮ್ಗೆ ಇದು ಎಕ್ಸ್ಟೆನ್ಷನ್ ರಾಡ್ದು ಏನ್ ಯೂಸ್ ಅಂದ್ರೆ ಸ್ನೇಹಿತರೆ, ನಿಮ್ಗೆ ಇವಾಗ ನೀವು ಮೇಲ್ಗಡೆ ಎಲ್ಲ ನಿಮ್ಗೆ ಧೂಳು ಹೊಡಿಬೇಕಾಗುತ್ತೆ ಈ ಫ್ಯಾನ್ ಹತ್ರ ಎಲ್ಲ ನಿಮಗೆ. ಅವಾಗ ನಿಮ್ಗೆ ಆನ್ ಮಾಡ್ಕೊಂಡು ಅಲ್ಲೂ ಕೂಡ ಧೂಳೆಲ್ಲ ನಿಮ್ಗೆ ಆರಾಮಾಗಿ ಹೊಡ್ಕೋಬಹುದು ಸ್ನೇಹಿತರೆ. ನಿಮ್ಗೆ ಏನೇನ್ ಧೂಳಿದೆ, ಎಲ್ಲೆಲ್ಲಿ ಡೆಸ್ಟ್ ಇದೆ, ಮೇಲೆ ಗೀಲೆ ಎಲ್ಲ ನಿಮ್ಗೆ ಯೂಸ್ ಆಗುತ್ತೆ ಸ್ನೇಹಿತರೆ. ನೋಡ್ಕೊಂಡ್ ಬಂದಿದ್ದೀರಾ ನಿಮ್ಗೆ ಉದ್ದ ಸ್ಟಿಕ್ದು ಏನ್ ಪ್ರಯೋಜನ ಅಂತ. ಬನ್ನಿ, ಇವಾಗ ನಿಮ್ಗೆ ವ್ಯಾಕ್ಯೂಮ್ ಕ್ಲೀನರ್ದು ಹೇಗ್ ವರ್ಕ್ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ಬ್ಲೋವರ್ ಫಂಕ್ಷನ್ ಹೇಗ್ ವರ್ಕ್ ಆಯ್ತು ಅಂತ ನೋಡ್ಕೊಂಡ್ ಬಂದ್ರೆ ಸ್ನೇಹಿತರೆ, ಅದೇ ರೀತಿ ನಿಮ್ಗೆ ಇವಾಗ ವ್ಯಾಕ್ಯೂಮ್ ಹೇಗ್ ವರ್ಕ್ ಆಗುತ್ತೆ ಅಂತ ಕೂಡ ತೋರಿಸ್ಕೊಡ್ತೀನಿ. ವ್ಯಾಕ್ಯೂಮ್ ಕನೆಕ್ಷನ್ ಕೊಡ್ಕೋಬೇಕಾಗಿರೋ ನೋಡ್ತಾ ಇರ್ಬೋದು ಸ್ನೇಹಿತರೆ ಹೇಗ್ ಫಿಟ್ ಮಾಡ್ಕೊಳ್ಳೋದು ಅಂತ. ಇದು ಲಾಕ್ ಸಿಸ್ಟಮ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಗ್ರೂ ಅಲ್ಲಿ ಇಟ್ಬಿಟ್ಟು ನೀವು ಜಸ್ಟ್ ಈ ತರ ಟ್ವಿಸ್ಟ್ ಮಾಡಿದ್ರೆ ಸಾಕು ಸ್ನೇಹಿತರೆ, ನಿಮ್ಗೆ ಲಾಕ್ ಆಗೋಯ್ತು. ಕ್ಲೀನ್ ಆಗಿ ಫುಲ್ ಟೈಟ್ ಆಗಿ ಮಾಡಿದ್ರೆ ಲಾಕ್ ಆಗ್ಬಿಡುತ್ತೆ. ಬನ್ನಿ, ಇದು ಹೇಗೆ ವರ್ಕ್ ಆಗುತ್ತೆ ನಿಮ್ಗೆ ಸ್ನೇಹಿತರೆ. ಆರಾಮಾಗಿ ₹1 ಕಾಯಿನ್ ಆಗಿರ್ಬೋದು,
ಬೋಲ್ಟು ನೆಟ್ಟು ಸ್ಕ್ರೂಗಳು ಚಿಕ್ಕ ಚಿಕ್ಕ ಪುಟ್ಟ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಪೂರ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ಬನ್ನಿ ನಮ್ ಜೊತೆ ಇವಾಗ ಏನಿದೆ ಅಂದ್ರೆ ಈ ಸ್ಕ್ರೂಗಳನ್ನ ಹಾಕ್ಬಿಟ್ಟು ತೋರಿಸ್ತೀನಿ ಸ್ನೇಹಿತರೆ ನಿಮಗೆ ಹೇಗೆ ಎಳೆಯುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಲ್ಲ ಸ್ಕ್ರೂಗಳು ಇವಾಗ ನೆಲದ ಮೇಲೆ ಬಿದ್ದಿದೆ. ನಾನು ಆನ್ ಮಾಡ್ತೀನಿ ಸ್ನೇಹಿತರೆ ಮೋಟರ್ನ. ಜಸ್ಟ್ ಇಲ್ಲೇ ಸ್ವಿಚ್ ಇದೆ ನೋಡಿ, ನಿಮ್ಗೆ ಆನ್ ಮಾಡ್ತಾ ಇದ್ದಂಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ ಇವಾಗ ಹೇಗೆ ಎಳ್ಕೊಳುತ್ತೆ ಅಂತ. ನೋಡ್ದ ಸ್ನೇಹಿತರೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲೆಲ್ಲ ನಮ್ಗೆ ಟ್ಯಾಂಕ್ ಅಲ್ಲಿ ಲೋಡ್ ಆಗೋಯ್ತು ಸ್ನೇಹಿತರೆ. ಸ್ಕ್ರೂಗಳು ಎಲ್ಲ ಎಷ್ಟು ಫಾಸ್ಟ್ ಆಗಿ ಅಬ್ಸರ್ವ್ ಮಾಡುತ್ತೆ ಸ್ನೇಹಿತರೆ. ಅದೇ ರೀತಿ ನಿಮ್ಗೆ ಇದನ್ನ ವಾಟರ್ ಗೀಟರ್ ಎಲ್ಲ ಇತ್ತು ಅಂದ್ರೆ ಇಲ್ಲಿ ಒಂದು ಆಪ್ಷನ್ ಇದೆಯಲ್ಲ, ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದು ನಿಮ್ಗೆ ಇಲ್ಲಿ ನೋಡಿ, ಇದು ನಿಮ್ಗೆ ಮ್ಯಾಟು ಗೀಟು ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಈ ಆಪ್ಷನ್ ಬರುತ್ತೆ. ಮನೆಯಲ್ಲಿ ಎಲ್ಲ ನಿಮ್ಗೆ ಏನು ಮ್ಯಾಟ್ ಎಲ್ಲ ಇರುತ್ತಲ್ಲ ಕ್ಲೀನ್ ಮಾಡ್ಕೊಳಕ್ಕೆ, ಬುಗ್ಗಿ ಕ್ಲೀನ್ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ನೇಹಿತರೆ ನಿಮ್ಗೆ ಇದು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದನ್ನ ಈ ರೀತಿ ಅಟ್ಯಾಚ್ ಮಾಡ್ಕೊಂಡು ಇದನ್ನ ಈ ರೀತಿ ನಿಮ್ಗೆ ಅಡಾಪ್ಟರ್ ಮುಂದೆಗಡೆ ಹಾಕೊಂಡ್ರೆ ಇದು ಹೇಗ್ ಬೇಕು ಯೂಸ್ ಆಗುತ್ತೆ ಸ್ನೇಹಿತರೆ. ಇನ್ನು ನಿಮ್ಗೆ ಉದ್ದ ಬೇಕಾ ಉದ್ದ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಬಗ್ಗಂಗೆ ಗೀಗಂಗೆ ಇರಲ್ಲ, ಎಲ್ಲ ಈ ತರ ಉಚ್ಕೊಂಡು ನೀವು ಕ್ಲೀನ್ ಆಗಿ ಯೂಸ್ ಮಾಡ್ಕೊಂಡು ಎಳ್ಕೊಬಹುದು ಸ್ನೇಹಿತರೆ. ನೋಡ್ತಾ ಇರ್ಬೋದು ನಿಮ್ಗೆ ಮ್ಯಾಟು ಗೀಟು ಮನೆಯಲ್ಲಿ ಏನೇನಿದೆ ನಿಮ್ಗೆ ಈ ತರ ಉಚ್ಕೊಂಡು ನಿಮ್ಗೆ ಕಸ ಗಿಸ ಎಲ್ಲ ಎಳ್ಕೊಬಹುದು ಸ್ನೇಹಿತರೆ ನೀವು ಆರಾಮಾಗಿ. ನಿಮ್ಗೆ ಅದೇ ರೀತಿ ಸ್ನೇಹಿತರೆ ನಿಮ್ಗೆ ಇವಾಗ ಇದು ಮ್ಯಾಟ್ ಆಯ್ತು ಸ್ನೇಹಿತರೆ. ನಿಮ್ಗೆ ಇವಾಗ ವಾಟರ್ ಅಬ್ಸರ್ವ್ ಮಾಡ್ಬೇಕು ನಿಮ್ಗೆ. ಇಲ್ಲಿ ಏನಿಲ್ಲ ಸ್ನೇಹಿತರೆ, ನೋಡ್ತಾ ಇರ್ಬೋದು ಇಲ್ಲಿ ಕ್ಲಿಪ್ ಕೊಟ್ಟಿದ್ರಲ್ಲ, ಇಲ್ಲಿ ಜಸ್ಟ್ ಪ್ರೆಸ್ ಮಾಡ್ಬಿಟ್ರೆ ನಿಮ್ಗೆ ನೋಡಿ ಇವಾಗ ಫೈಬರ್ ಬಂತು ಸ್ನೇಹಿತರೆ. ನಿಮ್ಗೆ ಫೈಬರ್ ಇದೆಯಲ್ಲ ಇದರಿಂದ ನಿಮ್ಗೆ ವಾಟರ್ ಕೂಡ ಅಬ್ಸರ್ವ್ ಆಗುತ್ತೆ ಸ್ನೇಹಿತರೆ. 1 ನಿಮಿಷಕ್ಕೆ 35 ಲೀಟರ್ ವ್ಯಾಕ್ಯೂಮ್ ಕ್ಲೀನ್ ವ್ಯಾಕ್ಯೂಮ್ ಪವರ್ ಎಳೆಯ ಅಷ್ಟು ನಿಮ್ಗೆ ವಾಟರ್ ಕೆಪಾಸಿಟಿ ಟ್ಯಾಂಕ್ ಅಲ್ಲಿ ಒಂದಿದೆ. ಆದ್ರೆ ನಾವ್ ಏನ್ ಸಜೆಸ್ಟ್ ಮಾಡ್ತೀವಿ ಅಂದ್ರೆ ಅರ್ಧ ಮಾತ್ರ ಮೋಟರ್ನ ಏನು ಮೋಟರ್ ಸೈಡಿಗೆ ನೀರ್ ಬರಬಾರ್ದು ಸ್ನೇಹಿತರೆ. ಅಲ್ಲಿ ಗಂಟ ಮಾತ್ರ ನೀವು ನೀರ್ನ ಎಳಿರಿ ಅಂತ ನಾವು ಸಜೆಸ್ಟ್ ಮಾಡ್ತೀವಿ. ಓಕೆನಾ? ಬನ್ನಿ ಇವಾಗ ನಿಮ್ಗೆ ಹೇಳ್ಕೊಂಡಿರೋ ಡೆಸ್ಟ್ ಸ್ಕ್ರೂಗಳು ಎಲ್ಲ ಹೇಗೆ ನಿಮ್ಗೆ ಎಲ್ಲಿ ಸ್ಟೋರ್ ಆಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನಿಮ್ ನೋಡಿದ್ರಲ್ಲ ಎಲ್ಲ ಹೇಗೆ ಡೆಸ್ಟ್ ಎಲ್ಲ ನಿಮ್ಗೆ ಸಕ್ ಮಾಡ್ತು ಅಂತ, ಸ್ಕ್ರೂ ಬೋಲ್ಟು ನೆಟ್ ಎಲ್ಲ ಅದೆಲ್ಲ ಎಲ್ಲಿ ಸ್ಟೋರ್ ಆಗಿರುತ್ತೆ ಅಂತ ಈ ಟ್ಯಾಂಕ್ ಅಲ್ಲಿ ಸ್ಟೋರ್ ಆಗಿರುತ್ತೆ ಸ್ನೇಹಿತರೆ. ಬನ್ನಿ ಅದನ್ನ ಹೇಗೆ ರಿಮೂವ್ ಮಾಡಿ ನಿಮ್ಗೆ ಎಲ್ಲ ತಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ ಇಲ್ಲಿ ಆ ಕಡೆ ಈ ಕಡೆ 2 ಲಾಕ್ ಕೊಟ್ಟಿದ್ದಾರೆ. ಲಾಕ್ ನ ನಿಮ್ಗೆ ಮೇಲೆ ಪ್ರೆಸ್ ಮಾಡ್ಕೊಂಡ್ರೆ ರಿಲೀಸ್ ಆಗುತ್ತೆ ಸ್ನೇಹಿತರೆ. ಲಾಕ್ ರಿಲೀಸ್ ಆದ್ಮೇಲೆ ನಿಮ್ಗೆ ನೋಡಿ ಮೋಟರ್ ಆಚೆ ಬಂತು. ನಿಮ್ಗೆ ಮೋಟರ್ ನೋಡಿ ಸ್ನೇಹಿತರೆ, ಮೋಟರ್ ತೆಗ್ದು ನೀವು ಸೈಡ್ ಅಲ್ಲಿ ಇಕ್ಕೊಬಹುದು ನೀವು. ನೆಕ್ಸ್ಟ್ ಇದು ನಿಮ್ಗೆ ಮೋಟರ್ಗೆ ಸೇಫ್ಟಿ ಗಾರ್ಡ್ ಅಂತ ಸ್ನೇಹಿತರೆ. ಇದು ನೀರು ಗೀರು ಡೆಸ್ಟ್ ಎಲ್ಲ ಮೋಟರ್ ಒಳಗೆ ಹೋಗ್ಬಾರ್ದು ಅಂತ ಇಲ್ಲಿ ಕೊಟ್ಟಿರ್ತಾರೆ. ಇದನ್ನು ನೀವು ಅವಾಗೆಲ್ಲ ಬಿಚ್ಚಿ ಡೆಸ್ಟ್ ಗಿಸ್ಟ್ ಎಲ್ಲ ಹೇಳಿದ್ರೆ ಕ್ಲೀನ್ ಮಾಡ್ಕೊಬೇಕು ಸ್ನೇಹಿತರೆ. ಇವಾಗ ನೋಡ್ತಾ ಇರ್ಬೋದು ಸ್ನೇಹಿತರೆ ನಿಮ್ಗೆ ಎಷ್ಟು ಸ್ಕ್ರೂಗಳಿದೆ ಅಂತ ಒಳಗಡೆ ನೋಡಿ. ನೋಡ್ರಿ ಎಲ್ಲ ಸ್ನೇಹಿತರೆ ಸ್ಕ್ರೂಗಳೆಲ್ಲ ನಮ್ಗೆ ಎಳ್ಕೊಂಡ್ರಲ್ಲ ಎಲ್ಲ ನಿಮಗೆ ಬಂದು ಒಳಗಡೆ ಟ್ಯಾಂಕ್ ಅಲ್ಲಿ ಸ್ಟೋರ್ ಆಗಿರುತ್ತೆ ಸ್ನೇಹಿತರೆ. ಆಮೇಲೆ ನೀವು ತಗೊಂಡು ಹೋಗ್ಬಿಟ್ಟು ಆಚೆಗಡೆ ಕ್ಲೀನ್ ಆಗಿ ಡಂಪ್ ಮಾಡ್ಕೊಬಹುದು ಸ್ನೇಹಿತರೆ. ಏನೇನಿದ್ರು ಎಲ್ಲ ಕ್ಲೀನ್ ಆಗಿ ಎಸ್ ಟ್ಯಾಂಕ್ ಆಗಿರೋದ್ರಿಂದ ನಿಮ್ಗೆ ರಸ್ಟ್ ಪ್ರೂಫ್ ರಸ್ಟ್ ಗಿಸ್ಟ್ ಹಿಡಿಯೋದಾಗ್ಲಿ ಏನೂ ಆಗಲ್ಲ ಸ್ನೇಹಿತರೆ. ಅದನ್ನ ನಿಮ್ಗೆ ಏನೇ ಬೇಕಂದ್ರೂ ಸ್ಪೇರ್ ಪಾರ್ಟ್ಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಸಿಗುತ್ತೆ. ಎಕ್ಸ್ಟ್ರಾ ಪೈಪ್ ಬೇಕಂದ್ರೆ ನಿಮ್ಗೆ ಪೈಪ್ ಸಿಗುತ್ತೆ, ಗನ್ ಬೇಕಂದ್ರೆ ಗನ್ ಸಿಗುತ್ತೆ, ಅಟ್ಯಾಚ್ಮೆಂಟ್ಸ್ ಗಳು ಬೇಕಂದ್ರೆ ಅಟ್ಯಾಚ್ಮೆಂಟ್ ಸಿಗುತ್ತೆ, ವೀಲ್ ಬೇಕಂದ್ರೆ ವೀಲ್ ಸಿಗುತ್ತೆ. ಎಲ್ಲ ಪ್ರತಿ ಒಂದು ಸ್ಪೇರ್ ಪಾರ್ಟ್ಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಕ್ವಾಲಿಟಿಲಂತೂ ಏನು ಕಮ್ಮಿ ಇಲ್ಲ ಸ್ನೇಹಿತರೆ. ಹೆವಿ ಡ್ಯೂಟಿ ಆದ ಕಾಪರ್ ಮೋಟ್ರೆ ಬರುತ್ತೆ ಸ್ನೇಹಿತರೆ. ನಿಮಗೆ ಹೆವಿ ಡ್ಯೂಟಿ ಕಾಪರ್ ಮೋಟರ್ ಬರುತ್ತೆ. 3500 ವ್ಯಾಟೇಜ್ ಇರುತ್ತೆ ಸ್ನೇಹಿತರೆ ನಿಮ್ಗೆ. ಸ್ನೇಹಿತರೆ ದೀಪಾವಳಿ ಆಫರ್ ಇಲ್ವಾ, ದೀಪಾವಳಿ ಆಫರ್ ಇಲ್ಲ ಅಂತ ಕೇಳ್ತಾ ಇದ್ರಿ. ಒಳ್ಳೆ ಮಷಿನ್ ತಂದಿದ್ದೀನಿ, ದೀಪಾವಳಿ ಆಫರ್ ಕೊಟ್ಟಿದ್ದೀನಿ ಸ್ನೇಹಿತರೆ. ಬೇಗ ಬನ್ನಿ ಕಲೆಕ್ಟ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.